ಮೆಟ್ಟಿ ಮರೆತ ದುರ್ವಾದಕ್ಕೆ ಅಂದು ಅಂದು ನಿನ್ನ ತಮ್ಮನ ಸಹೋದರಮ್ಮನ ಮರೆತು ನಿರಾಪರಾಧಿಗಳು ಗಾಂಧಾರ ವಂಶೋಧರಕಾದ ನನ್ನನ್ನು ನನ್ನ ಜನ್ಮದಾತನನ್ನು ನನ್ನ 99 ಮಂದಿ ಸಹೋದರರನ್ನ ನಿನ್ನ ಕಗ್ಗತ್ತಲೆ ಕಾರಾಗೃಹಿಸಿ ದುರ್ಯೋಧನ ನಿನ್ನ ಕಗ್ಗತ್ತಲೆ ಕಾರಾಗೃಹಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ನೆನೆಸಿಕೊಂಡರೆ ನಮ್ಮ ಕೈಕಾಲುಗಳೇ ಕಂಪಿಸಿದರು, ನನ್ನ ದೇಹವೇ ನಡುಗುತ್ತಿರುವುದು ದುರ್ಯೋಧನ, ನನ್ನ ರಕ್ತವೇ ನೆತ್ತಿದೆ ದ್ವೇಷ ಜ್ವಾಲೆ ತೊಯ್ದುವುದು ಲೋಕಕಾರಣ. ಜಗದಗ ನೆತ್ತಿದೆ ದ್ವೇಷ ಜ್ವಾಲೆ ತೊಯ್ದುತ್ತಿರು ಲೋಕಕರ ಅರಳಿತು ದಾಹ ಎಲ್ಲೆಲ್ಲ ಉರುಳುದೆಂದು ಕುರುವಂಜದರ ಅರಳಿತು ದಾಹ ಎಲ್ಲೆಲ್ಲ ಉರುಳುದುಂಟು ಕುರುವಂಜದರು ದಗದಗ ನೆತ್ತಿದೆ ದ್ವೇಷ ಜ್ವಾಲೆ ದೈತೋತ್ತಿರು ಲೋಕಕರಾಳೆ ಒಲಿಸಿ ನಮ್ಮನು ಕುರುಪತಿ ತಂದನು ಹತ್ತಿನವತಿಯ ಸೆರೆಯಲೆ ಇಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತಂದನು ಹತ್ತಿನವತಿ ಸೆರೆಯಲೆ ಅಣ್ಣ ತಮ್ಮಂದಿರು 100 ನಾವು ಅಣ್ಣ ತಮ್ಮಂದಿರು 100 ನಾವು ನಮಗೊದೀತು ಸೆರೆಯು ನೀಡುತ್ತಾವು. ಅಣ್ಣ ತಮ್ಮಂದಿರು ನಮಗೊದೀತು ಸೆರೆಯನ್ನು ತಾವು ದಗದಗ ನೆತ್ತಿದ ದ್ವೇಷ ಜ್ವಾಲೆ ದೈತೋತ್ತಿರು ಲೋಕಕರಾಳೆ. ನೂರನೊಬ್ಬ ಉಳಿಯನ್ನೀಗ ತೀರಿದನು ನಿಜರು ಸಾಲವು ಬೇಗ. ನೂರನೊಬ್ಬ ಉಳಿಯನ್ನೀಗ ತೀರಿದಲು ಅಂದ ಸಾಲವು ಬೇಗ. ಎಮ್ಮರವಾಯಿತು ನಮ್ಮಯ್ಯ ತೇರು ಎಮ್ಮರವಾಯಿತು ನಮ್ಮಯ್ಯ ತೇರು ಮಜಾನವೆನಿಸಿತು ನಾಡು. ಎಮ್ಮರವಾಯಿತು ನಮ್ಮಯ್ಯ ತೇರು ಮಜಾನವೆನಿಸಿತು ನಾಡು. ದಗದಗ ನೆತ್ತಿದೆ ದ್ವೇಷ ಜ್ವಾಲೆ ದೈತೋತ್ತಿರುವುದು ಲೋಕಕರಾಳೆ. ದುರ್ಯೋಧನ ದುರ್ಯೋಧನ ಅಂದು ದಿನಕ್ಕೆ ಒಂದೇ ಉಂಡು ಅನ್ನ, ಒಂದು ಒಳಗೆ ನೀರು ಕೊಡುತ್ತಿಲ್ಲವೇ? ನೀನು ಕೊಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒಳಗೆ ನೀರಿನಿಂದ ನಮ್ಮಗಳ ಹಸಿವು ನೀಗುತ್ತಿರಲ್ಲ ದುರ್ಯೋಧನ, ಹಸಿವು ನೀಗುತ್ತಿರಲಿಲ್ಲ. ಆಗ ನಮ್ಮ ಸಹೋದರರೆಲ್ಲರೂ ಸೇರಿ ಅದನ್ನೆಲ್ಲ ನಮಗೆ ಒಪ್ಪಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬಂದಂತೆ ಮಾಡಿ ಅವರೆಲ್ಲರೂ ಹಸಿವಿನ ದಹದಿಂದ ಒಬ್ಬೊಬ್ಬರಾಗಿ ನರಳಿ 14
ಅಯ್ಯಪ್ಪ ಅಯ್ಯೋ. ಅದೇ ಕೂಗು, ಅದೇ ರೋಮ ಕೂಗು. ದುರ್ಯೋಧನ, ದುಷ್ಟ ದುರ್ವಿನಿಂದ ಅಟ್ಟಾಸದಿಂದ ಮೆಟ್ಟಿ ಮೆರೆತರು ದುರ್ಯೋಧನ. ಅಧಿಕಾರ ಅಧಿಕಾರ ಎಂಬ ಬಲದಿಂದ ಕೊಬ್ಬಿದ ಮೂಡ, ಇನ್ನೆಷ್ಟು ದಿನ ಮೂಡ ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಹಾಗೆ ನಾನು ನೋಡುವೆ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿರುವುದು ನಿನ್ನ ಮಾದಲೆ, ನಿನ್ನ ಕುಲನಾಶ ಕರೆಯುವುದೇ ನಮ್ಮ ಮಾದಲೆ, ನಿನ್ನ ಕುಲನಾಶ ಕರೆಯುವುದೇ ನನ್ನ ಮಾದಲೆ. ಸೆರೆಯಾಳು ಆತ ಇದೆ ನಿನ್ನ ಮಾದಲೆ, ಸೆರೆಯಾಳು ಆತ ಇದೆ ನಿನ್ನ ಮಾದಲೆ, ನಿನ್ನ ಕುಲನಾಶ ಕರೆಯುವುದೇ ನಮ್ಮ ಮಾದಲೆ, ನಿನ್ನ ಕುಲನಾಶ ಕರೆಯುವುದೇ ನನ್ನ ಮಾದಲೆ. ಇದು ನನ್ನ ತಪ್ಪ, ಇಲ್ಲ ನಿನ್ನ ತಪ್ಪ, ಇದು ನನ್ನ ತಪ್ಪ, ಇಲ್ಲ ನಿನ್ನ ತಪ್ಪ. ನಮ್ಮಿಬ್ಬರ ಒಟ್ಟಿಗಿರ ಬ್ರಹ್ಮನ ತಪ್ಪ. ಕರುಣ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಹಾಗೆ ನಾನು ನೋಡುವೆ. ಇಳಿದು ನಿಂತ ವೀರಪಾತನ, ಸೂರನವ ಇಳಿದು ನಿಂತ ವೀರಪಾತನ, ಅನ್ಯಾಯವಾಗಿ ಪ್ರಾಣ ಬಿಡುವ ಕೂಟಕರ್ಣನು. ಅಯ್ಯೋ ಪಾಪ ಕೋಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಕೂಟಕರ್ಣನು. ಸಿಡಿದತ್ತು ನಿಲ್ಲುವನು ಭೀಮಸೇನನು. ಸಿಡಿದತ್ತು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ಪಡೆಯನ್ನು ಕುಟ್ಟಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ಪಡೆಯನ್ನು ಕುಟ್ಟಿಕೊಳ್ಳುವನು. ಇದು ನಿನ್ನ ತಪ್ಪ, ಇದು ನನ್ನ ತಪ್ಪ, ಇದು ನಿನ್ನ ತಪ್ಪ, ಇದು ನನ್ನ ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಏ ಪುಣ್ಯಕರು, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಪಾಪಿ ನಾನು ನೋಡುವೆ, ನಾಯಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ವಿಶ್ರಾಂತ ವಿಶ್ರಾಂತ ವಿಸ್ತಾರ ಯಶೋಪೂಜಿತ ವೀರಾಜಿತ ಭೂಮಂಡಲ ಕಂಡ ಕೀರ್ತಿ ಪ್ರತಾಪ ಪೂರ್ತ ನಿತ್ಯ ಸಸ್ಯ ಶ್ಯಾಮಲ ಸರಿಮುರರ ಒಪ್ಪಿಸುತ್ತ ಈ ಗಾಂಧಾರ ದೇಶದ ಸದಾ ಸಹೋದರ ಶಕಿ ರಾಮಗಿನ ನಾನು ನಿಷ್ಕಾಮ ನಿಸ್ಕೂಹ ವಿಹಾರಳಂದೆ ಸತತವು ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನ ನಾನು ಈ ಕ್ಷಣದಿಂದಲೇ ಕುಟಿಲ ಕುಕ್ಷಿತ ಕುರುವಂಶದ ಗೌರವ ಕಾರ್ಯಕ್ಕಾಗಿ ಆ ಅಖಂಡ ಮೂಮಿಡ ಬೀಗುತ್ರ ಆ ಬಲಟ್ಟ ದುರ್ಯೋಧನ ಸಕ್ಕಡಿಸುವುದು ಸತ್ಯ ಸತ್ಯ ಎಂದು ಪ್ರಮಾಣಿಸುತ್ತೇನೆ. ನಾನು ನಿಮ್ಮಗಳ ತುತ್ತನ್ನು ತಿಂದು ಇನ್ನು ಜೀವಂತವಾಗಿರುವುದೇ ಉರುಳಿನ ಗಾಕಲು
ದುರ್ಯೋಧನ, ಕುರುಕುಲದ ದುಷ್ಟ ಕೀಟವೇ, ನೋಡು ನೋಡು ಈ ನಾಡು ದೃಶ್ಯವ. ನೋಡು ದುರ್ಯೋಧನ, ನೋಡು ಈ ನಾಡು ದೃಶ್ಯವ. ನನ್ನೀ ಸ್ಫುಟಿಫಲದಿಂದ ಅಚ್ಚಳಿಗೆ ಉಳಿದು ನಿರಂತರ ಪಡಬಾಗ್ನಿಯಂತೆ ನೊಂದು ಬೆಂದು ನನ್ನೀ ದೇಹವನ್ನು ಅಣುವಣವಾಗಿ ಚಿತ್ರವಾಗಿ ತುಂಡರಿಸಿ ನೋಡಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತಿನ ಹೊರತಾಗಿ ನನ್ನಲ್ಲಿ ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ ದುರ್ಯೋಧನ, ಯಾವ ಆಕಾಂಕ್ಷೆಗಳು ಇಲ್ಲ. ಅಂದು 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 ನನ್ನ ವಂಶಕ್ಕೆ ಮಾಡಿದ ಮೋಸವು ಇಂದು ನನ್ನ ದೇಹದಲ್ಲಿ ರೋಷವೇಷವಾಗಿರುವುದು ದುರ್ಯೋಧನ, ರೋಷವೇಷವಾಗಿರುವುದು. ರೋಷ ರೋಷ ವೇಷ ವೇಷ ಈ ಶಕುನಿಗೆ ಪರಮ ದ್ವೇಷ. ರೋಷ ರೋಷ ವೇಷ ದ್ವೇಷ ಈ ಶಕುನಿಗೆ ಪರಮ ದ್ವೇಷ. ನಾ ಮಾಡುವಲ್ಲಿಗೆ ಮೋಸ, ನಾ ಮಾಡುವಲ್ಲಿಗೆ ಮೋಸ. ನಗು ನಗುತ್ತಲೆ ನಗು ನಗುತ್ತಲೆ ನಗು ನಗುತ್ತಲೆ ಬೀಸುವ ಪಾಶ. ರೋಷ ವೇಷ ದ್ವೇಷ ಈ ಶಕುನಿಗೆ ಪರಮ ದ್ವೇಷ. ಒಂದೇ ದೇಹದ ಪಾಶ, ಒಂದೇ ದೇಹದ ಪಾಶ. ನೀ ಮುಗಿಸುವೆ ನಾ ಮುಗಿಸುವೆ, ನಾ ಮುಗಿಸುವೆ ಕುರುಕುಲ ನಾಶ. ರೋಷ ವೇಷ ದ್ವೇಷ ಈ ಶಕುನಿಗೆ ಪರಮ ದ್ವೇಷ. ಕಚ್ಚಿದ ಮೋಸ ಸೇಡಿನ ತರ್ಪದ ರೋಷ, ಸೇಡಿನ ತರ್ಪದ ರೋಷ. ನೀನ ಕಚ್ಚರೆ ನೀನ ಕಚ್ಚರೆ ನೀನ ಕಚ್ಚರೆ ಬಿಡುವೆ ರೋಷ. ರೋಷ ವೇಷ ದ್ವೇಷ ಈ ಶಕುನಿಗೆ ಪರಮ ದ್ವೇಷ. ರೋಷ ವೇಷ ದ್ವೇಷ ಈ ಶಕುನಿಗೆ ಪರಮ ದ್ವೇಷ. ದುರ್ಯೋಧನ, ನಾನು ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರೊಳಗೂಡಿ ಏಕಚಕ್ರವನ್ನು ಸ್ಥಾಪಿಸಿ ಸಮಸ್ತ ರಾಜ್ಯ ಕಪ್ಪೆ ಕಾಣಿಕೆಯನ್ನು ಒಪ್ಪಿಸಿಕೊಳ್ಳುತ್ತಾ ಈ ಭವ್ಯ ಸಿಂಹಾಸನವೇರಿ ರಾಜಭಾರ ಮಾಡಬಹುದಾಯಿತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳು ಬರೀ ಗಾಳಿ ಗೋಪುರವಾದವು ದುರ್ಯೋಧನ, ಬರೀ ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು, ವಜ್ರವನ್ನು ವಜ್ರದಿಂದಲೇ ನಿನ್ನಂತ ಮೋಸಗಾರರನ್ನು ಕೌರವ, ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕ. ಹೊಂಚು ಹಾಕುತ್ತಾ ಸಂಚಿನ ಸೆರೆಮಾಲೆಯಲ್ಲಿ ಸಡಿ ಆ ನಿನ್ನ ಮನಸ್ಸಿನಲ್ಲಿ ಆ ಪಾಂಡವರ ದೇಶದ ಕೆಲಸುತ್ತಾ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸುವನು. ಇನ್ನು ಮುಂದೆ
ಇನ್ನು ಮುಂದೆ ಈ ಶಕುನಿ ಆಗುವ ಹಿಂಸೆಯು ಆ ನಿನ್ನ ನರಕದ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಅದರಲ್ಲಿ ನಾನು ಮಾಡಿದ ಕಾರ್ಯವು ಇರ್ತವೆ ಮಾವ. ಚಿಂತೆ ಯಾಕೆ ಗುರುರಾಜ? ಜಯದ್ರಥ ಕೃಪಾಮದಿಗಳು ನಿನ್ನ ಪರ ಓಡಲು ಈ ದಿನ ದೂತನ ಸಮಾಚಾರ ತಂದಲ್ಲವೇ? ಅದಕ್ಕಾಗಿ ಚಿಂತಿಸುತ್ತಿಲ್ಲ ಶಕುನಿ. ಮತ್ತೆ ಈ ದುರ್ಯೋಧನನು ಅಸಹಾಯ ಶೂರನು. 12 ತೋರ್ಬಲಗಳಿಂದಲೇ ಒಂದು ಸೈನ್ಯವನ್ನೇ ರಾಜ. ಆದರೆ ಈ ಜ್ಞಾತಿ ಹಿಂಸೆ ಸ್ವಯುತಕರ ಉಚಿತವೇ ಮಾವ. ಅಂದು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು ಯುದ್ಧವು ಅಧರ್ಮವೆಂದು. ಆದರೆ ನಿನ್ನ ಮೇಲಿನ ವಿಚಾರದಿಂದ ನಾನು ನಿರಾಕರಿಸಿದೆನು. ಕೃಷ್ಣನು ಕ್ಷತ್ರಿಯ ಪರಮವೀರೆ, ಅವನ ಮಾತು ಬಿಡುವಯ್ಯ. ನಾಳಿನ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವ ಶಾಂತಿ ಸಂಧಾನ. ಕೃಷ್ಣನ ಹಸ್ತಿನಾವತಿಯಲ್ಲಿ ನನ್ನ ಸಹೋದರ ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಣ್ಣ ಮಂದಿರಕ್ಕೆ ಬಂದೇ ಬರುವನು. ಸಹೋದರ ಅತಿಥಿ ಸತ್ಕಾರ ನಾನು
ಆಗಲಿ ನಾಳಿನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಗೌರವೇಶ್ವರ, ಕೃಷ್ಣನು ಶಾಂತಿಯಾಗಿ ಬಂದವರಾಗ ಆಗಿದ್ದರೆ ಈ ರಾಜಾದಿರಾಜ ರಾಜಮಕ್ಕಳ ವೈಭವವನ್ನು ತೃಣೀಕರಿಸಿ ಆ ದಾಸೀಪುತ್ರ ಮುರುಕುಚಪ್ರಾಸನೆ ಪ್ರಾರಂಭದಲ್ಲಿ ಸಹಿಸಲಾದ ಅಪಮಾನ ಭಕ್ತಿಯ ನೆಪದಿಂದ ಈಗ ಅಪಮಾನ ಹೇಗೆ ಸಹಿಸಬೇಕು ಗೌರವೇಶ್ವರ? ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷ ಬೇಕೆ ಶಕುನಿ? ಕೃಷ್ಣನಲ್ಲಿ ನನಗಿರೋ ದ್ವೇಷ ಹಾಗೆ ಕೇಳುವ ಸೋದರಯ್ಯ, ಅವನ ಬಗ್ಗೆ ಹೇಳುವೆ. ಕೃಷ್ಣ ಕಪಟಿ, ವಂಚಕ, ನಾರಿಚೋರ. ಭರತ ವರ್ಷದಲ್ಲಿ ಶಕ್ತಿಗೆ ನಿಮೂಲ ಮಾಡದಂತೆ ಅವನು ಹೊರಟಿದ್ದವನು. ಕಂಸ, ಶಿಶುಪಾಲ ಎಂತರಾಗಿದ್ದರು ಕಾರಣವಿಲ್ಲದೆ ಅವನು ಸಂಹರಿಸಿದ. ಕರುಳು ಮುರುಳಾದ ಮುಖವನ್ನು ನೆಪಮಾತಕ್ಕೆ ಸಿಂಹಾಸನವನ್ನು ಕೂರಿಸಿ ರಾಜಲಕ್ಷ್ಮಿಯನ್ನು ತನಗೊಪ್ಪಿಸಿಕೊಡನು. ಅಂತವನಿಗೆ ಮನ್ನಣೆ ಗೌರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳುಹಿಸಿದೆ ಶಕುನಿ. ಆ ಕೃಷ್ಣನ ಮನೆ ಬಾಗಿಲಿಗೆ ಹೋಗಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಗೌರವೇಶ್ವರ. ಉದ್ದೇಶ ಕಾಳ ಕೌರಪರ ವಿಷಯವನ್ನು ಕಿತ್ತು ಬಳಿಕ ಅದರ ತರದ ಕೃಷ್ಣನಿಗಿಂತ ಅವನ ವಿಜಯೋನ್ನತನಿಗೆ ಸೈನ್ಯ ಎಷ್ಟು ಅವಶ್ಯಕವಾಗಿತ್ತು. ಕೃಷ್ಣ ನಿನ್ನ ಪಕ್ಷ ವಹಿಸಿದಾಗಲೇ ಕೃಷ್ಣ ನೀನು ನನಗೆ ಬೇಡ, ನಿನ್ನ ಸೈನ್ಯ ಸಮೇತ ಮಾತಬೇಕೆಂದು ನೇರವಾಗಿ ಹೇಳಬಹುದಾಯಿತು. ಆದರೆ ಅರ್ಜುನ ಆ ಸಂಕಟದಿಂದ ಪಾರು ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು ಮಾವ. ಆದರೆ ಅವರ ಮೇಲಿನ ದ್ವೇಷದಿಂದ ಪಾಪ ಈ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಏನಂದೆ ಗೌರವೇಶ್ವರ? ಆ ಪಾಂಡವರು ಬಡ ಪಾಂಡವರೇ. ಪಾಂಡವರು ಕೃಷ್ಣ, ಅವರೆಲ್ಲರೂ ಕೃಷ್ಣ ಆಜ್ಞಾರಕರಯ್ಯ. ನೀನೇನಾದ್ರು ಸಂಧಿ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯ ಕೊಟ್ಟಿದೆ ಆದರೆ ಇದೆ ನೀವು ತಮ್ಮ ಹೇಳಿದೋಳ ನಿಮ್ಮಗಳ ವಿನಾಶಕ್ಕೆ ನೀವೇ ಕಾಣೋದು. ಶಾಂತ ಗೌರವೇಶ್ವರ ಶಾಂತ. ಅಂದಿನ ಸಭೆಯಲ್ಲಿ ಪಗಡಾಟದ ಸೋತಾಗ ಆ ಪಾಂಡವರಿಗೆ ರಾಜ್ಯದಷ್ಟು ನಷ್ಟವಾಯಿತು. ಪುನಃ ಅದು ಮುಂದುವರೆದ ಗೌರವೇಶ್ವರ. ಪಾಂಡವರು ಕೇಳಿದ್ರು ಏನಲ್ಲ ರಾಜ್ಯ ಗೌರವೇಶ್ವರ, ರಾಜ್ಯ ಅದೇನು ಗುಡ್ಡೆಗಾಡು ಸೇರಿಸ ಗೆಡ್ಡೆಗಿರಿಸೆ ಕೊಡುವುದಕ್ಕೆ ಆ ಪಾಂಡವರು ಅದಕ್ಕಾಗಿ ಎಂಬಸುತ್ತಾರೆ. ರಣಕ್ಷೇತ್ರದಲ್ಲಿ ಹೋರಾಡಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿದೆ. ಅದನ್ನು ಬಿಟ್ಟು ಮೇಲಿನ ಮೇಲೆ ಇದೇನಿರುತ್ತೆ ಕಯ್ಯ ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೋದರ ರಾಜ. ನಿನ್ನ ಸಹ ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರ ಸುವೇದನ ಬಾರಿ ಬಾರಿಗೂ ತನ್ನ ಪ್ರತಿಷ್ಠೆ ತೋರಿದ್ರು ಆ ಕಳ್ಳ ಕೃಷ್ಣನಿಗೆ ತಕ್ಕ ಪರಿಷತ್ ಆಗಲೇಬೇಕು. ಸೋದರಯ್ಯ ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ನಾನೇ ವಿಜ್ಞಾಪಿಸುವೆ. ಆಗಲೇ ಮಾವ, ನಿನ್ನ ಸಲಹೆಯ ಹೊರತಾಗಿ ಆ ಪಾಂಡವರಿಗೆ ಸೂಚಿ ಮನೆಯಷ್ಟು ಜಾಗವನ್ನು ಕೊಡಲಾಗದು. ಕುರುಕುಲ ರಣಗಲಿ, ಈ ನಾಗುವ ರಣಗಲು ರಣಬಲಿ, ಗೋರ್ಗಡೆ ಬಿರಾಡಿ ಕಾರ್ಬಣ ಎಬ್ಬಿಸಿ ದ್ವೇಷಾಗ್ನಿ ಜಾರಿ ಮಿಂಚಿನಂತೆ ಪ್ರಜ್ವಲಿಸಿ ನಿನ್ನೀ ಕುರು ಸಾಮ್ರಾಜ್ಯ ಶಕುನಿ ಎಂಬ ವಿಷದ ಕ್ಷತ್ರಿಯ ಮಳೆಗೆ ಕೊಚ್ಚಿ ಹೋಗಲಿ ಕಾಪಿ. ನನ್ನನ್ನು ನಿನ್ನ ಹಿತೈಷಿಯನ್ನು ತಿಳಿದ ಮೂಡ ಇಲ್ಲ ನನ್ನ ಗಾಂಧಾರ ವಂಶದ ನಮ್ಮಪ್ಪ ಮನೆ ತೊರೆದು ನಿಮ್ಮಪ್ಪನ ಮನೆಯನ್ನು ಎಡಾಯ್ತೇನೋ ಅಂದೇ ನಿಮ್ಮ ಸ್ಮಶಾನವಾಯಿತು ಅರಮನೆ ಮಾರುವತ್ತ ಗೂಡಾಯಿತು. ಈ ಶಕುನಿ ಎಂಬ ಮೂರ ಶಬ್ದ ಅರ್ಥ ಏನು ಬಲ್ಲಯ್ಯ ಮರುಳೆ? ಬಲ್ಲಯ್ಯ ಶಾ ಎಂದರೆ ಶಕ್ತಿ ಪ್ರಮಾಣ ಉಳ್ಳ,
ಕು ಎಂದರೆ ಕುತಂತ್ರದಿಂದ, ನೀ ಎಂದರೆ ನಿರ್ಮೂಲ ಮಾಡಲೇ ಈ ಶಕುನಿ. ಈ ಶಕುನಿಂದ, ಈ ಸೌಬಲವಾದ ಶಕುನಿಂದ ನಿನ್ನೀ ಕುರುವಂಶ ನಿರ್ನಾಮ. ನಿನ್ನನ್ನು ನಿನ್ನ 99 ಮಂದಿ ಸಹೋದರರು ನಾಶ ಮಾಡದೆ ಹೊರತು ಈ ಶಕುನಿಗೆ ಎಲ್ಲಿಯ ಆನಂದ? ಪರಮಾನಂದ, ಆನಂದ.